ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್. ನಾನು ವಿದ್ಯಶ್ರೀ. ರಾಜ್ಯದಲ್ಲಿ ಕಾಫ್ ಸಿರಪ್ ಭೀತಿಯ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ಗೈಡ್ಲೈನ್ಸ್ನ ರಿಲೀಸ್ ಮಾಡಿದೆ. ರಾಜ್ಯದಲ್ಲಿ ಕಾಫ್ ಸಿರಪ್ನ ಆತಂಕ ಇತ್ತು. ಯಾಕಂದ್ರೆ ದೇಶದ ವಿವಿಧ ರಾಜ್ಯಗಳಲ್ಲಿ ಕಾಫ್ ಸಿರಪ್ ತೆಗೆದುಕೊಂಡಂತಹ ಕಾರಣಕ್ಕಾಗಿ ಮಕ್ಕಳು ಸಾವನ್ನಪ್ಪಿದ ಬಗ್ಗೆ ವರದಿಯಾಗಿತ್ತು. ಮಧ್ಯಪ್ರದೇಶ, ರಾಜಸ್ಥಾನ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಈ ರೀತಿಯಾದಂತಹ ಪ್ರಕರಣಗಳು ವರದಿಯಾಗಿದ್ವು. ತಮಿಳುನಾಡು ಕಾಫ್ ಸಿರಪ್ನ ನಿಷೇಧಾನೆ ಮಾಡಿಬಿಟ್ಟು ಕೋಲ್ಡ್ ಡ್ರಿಪ್ ಕಾಫ್ ಸಿರಪ್ನ. ಮತ್ತೊಂದು ಕಡೆಗೆ ಮಕ್ಕಳಿಗೆ ಕಿಡ್ನಿ ವೈಫಲ್ಯ ಆಗ್ತಾ ಇದೆ ಅನ್ನುವಂತಹ ಆತಂಕಗಳೆಲ್ಲ ಹುಟ್ಕೊಂಡ್ಬಿಟ್ಟಿದ್ದಾವೆ. ಇದರ ಮಧ್ಯೆ ರಾಜ್ಯ ಆರೋಗ್ಯ ಇಲಾಖೆ ಅಲರ್ಟ್ ಆಗಿ ಗೈಡ್ಲೈನ್ಸ್ನ ರಿಲೀಸ್ ಮಾಡಿದೆ. 2 ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ಸಿರಪ್ನ ನೀಡಬೇಡಿ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದೆ. ಇನ್ನು 2 ರಿಂದ 5 ವರ್ಷದ ಒಳಗಿನ ಮಕ್ಕಳು, ಆ ಮಕ್ಕಳಿಗೆ ವೈದ್ಯಕೀಯ ಪರೀಕ್ಷೆಯ ಬಳಿಕವಷ್ಟೇ ನೀವು ಕಾಫ್ ಸಿರಪ್ನ ನೀಡಬೇಕು. ವೈದ್ಯರು ಸೂಚನೆಯನ್ನ ಕೊಟ್ರೆ ಮಾತ್ರ, ತಜ್ಞ ವೈದ್ಯರು ಸಲಹೆಯನ್ನ ಕೊಟ್ರೆ ಮಾತ್ರ ಔಷಧಿಯನ್ನ ಕೊಡಬೇಕು, ಕಾಫ್ ಸಿರಪ್ನ ನೀಡಬೇಕು ಅಂತ ಹೇಳಿ ಸ್ಪಷ್ಟ ಸೂಚನೆಯನ್ನ ಕೊಟ್ಟಿದೆ ರಾಜ್ಯ ಆರೋಗ್ಯ ಇಲಾಖೆ. ಜೊತೆಗೆ ಸಾಧ್ಯವಾದಷ್ಟು ಕಡಿಮೆ ಅವಧಿಗೆ ಕನಿಷ್ಠ ಅಗತ್ಯದ ಡೋಸ್ ಅನ್ನ ಬಳಸಿ, ಹೆಚ್ಚು ಕೊಡುವುದಕ್ಕೆ ಹೋಗಬೇಡಿ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದೆ ರಾಜ್ಯ ಆರೋಗ್ಯ ಇಲಾಖೆ. ಹಾಗೆ ಚಿಕ್ಕ ಮಕ್ಕಳಿಗೆ, ದೊಡ್ಡ ಮಕ್ಕಳಿಗೆ, ಪೋಷಕರಿಗೆ ಪ್ರತ್ಯೇಕ ಸಲಹೆಗಳನ್ನ ರಾಜ್ಯ ಆರೋಗ್ಯ ಇಲಾಖೆ ನೀಡುವಂತಹ ಕೆಲಸವನ್ನ ಮಾಡಿದೆ. ಜನರಲ್ಲೊಂದು ಆತಂಕ ಇತ್ತು, ಪೋಷಕರಲ್ಲೊಂದು ಆತಂಕ ಇತ್ತು. ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಫ್ ಸಿರಪ್ನ ಬಗ್ಗೆ ಕೇಳಿಬರ್ತಾ ಇರುವಂತಹ ವಿಚಾರಗಳಿಂದಾಗಿ ಪೋಷಕರು ಆತಂಕಗೊಂಡಿದ್ರು, ಮಕ್ಕಳ ಹೆತ್ತವರು ಭಯಭೀತರಾಗಿದ್ರು. ಅಯ್ಯೋ ಏನಪ್ಪಾ ಮಾಡೋದು, ಈಗ ಹುಷಾರಿಲ್ಲ ಅಂದ್ರೆ ಮಕ್ಕಳಿಗೆ ಏನ್ ಕೊಡೋದು, ಕಾಫ್ ಸಿರಪ್ನ ರಾಜ್ಯದಲ್ಲಿ ಕೊಡಬಹುದೋ ಇಲ್ವೋ, ಈ ರೀತಿಯಾದಂತಹ ಪ್ರಶ್ನೆಗಳೆಲ್ಲ ಇದ್ವು. ಈಗ ರಾಜ್ಯ ಆರೋಗ್ಯ ಇಲಾಖೆಯೇ ಮೀಟಿಂಗ್ನ ಮಾಡಿ ಗೈಡ್ಲೈನ್ಸ್ನ ರಿಲೀಸ್ ಮಾಡಿದೆ. ಹಾಗಾದ್ರೆ ಗೈಡ್ಲೈನ್ಸ್ನಲ್ಲಿ ಏನಿದೆ? 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಸಿರಪ್ನ ನೀಡಬಾರದು. ಇದು ರಾಜ್ಯ ಆರೋಗ್ಯ ಇಲಾಖೆ ಕೊಟ್ಟಿರುವಂತಹ ಬಹಳ ಸ್ಪಷ್ಟವಾದಂತಹ ಸೂಚನೆ. ಇನ್ನು 2 ರಿಂದ 5 ವರ್ಷದ ಮಕ್ಕಳು, ಆ ಮಕ್ಕಳಿಗೆ ಸಿರಪ್ನ ಕೊಡಬಹುದು ನೀವು, ಬಟ್ ವೈದ್ಯಕೀಯ ಪರೀಕ್ಷೆಯ ಬಳಿಕವೇ ನೀಡಬೇಕು. ತಜ್ಞ ವೈದ್ಯರು ಅವರು ಸಲಹೆಯನ್ನ ಕೊಟ್ರೆ ಮಾತ್ರ, ಅವರ ಸಲಹೆಯ ಮೇರೆಗೆ ಮಾತ್ರ ನೀವು ಔಷಧಿಯನ್ನ ಕೊಡಬೇಕು, ಕಾಫ್ ಸಿರಪ್ನ ಕೊಡಬೇಕು. ಬಹಳ ಸ್ಪಷ್ಟವಾಗಿ ಆರೋಗ್ಯ ಇಲಾಖೆ ತನ್ನ ಸೂಚನೆಯಲ್ಲಿ ಈ ವಿಚಾರವನ್ನ ತಿಳಿಸಿದೆ. ಇನ್ನು ಸಾಧ್ಯವಾದಷ್ಟು ಕಡಿಮೆ ಅವಧಿಗೆ ಕನಿಷ್ಠ ಅಗತ್ಯದ ಡೋಸ್ನ ಬಳಸಿ, ನೀವು ದೀರ್ಘಕಾಲಕ್ಕೆ ಸಿರಪ್ನ ನೀಡ್ತಾ ಹೋಗಬಾರ್ದು. 4 ದಿನ 5 ದಿನ ಕಂಟಿನ್ಯೂಸ್ ಆಗಿ ಹಾಕೊಡೋದಕ್ಕೆ ಹೋಗಬೇಡಿ. ಕಡಿಮೆ ಅವಧಿಗೆ ಬಳಸಿ, ಜೊತೆಗೆ ಅಗತ್ಯದ ಕನಿಷ್ಠ ಡೋಸ್ ಅನ್ನ ಮಾತ್ರ ಬಳಕೆ ಮಾಡಿ. ಇದು ಆರೋಗ್ಯ ಇಲಾಖೆ ಕೊಟ್ಟಿರುವಂತಹ ಸಲಹೆ. ಚಿಕ್ಕ ಮಕ್ಕಳಿಗೆ, ದೊಡ್ಡ ಮಕ್ಕಳಿಗೆ, ಪೋಷಕರಿಗೆ ಪ್ರತ್ಯೇಕ ಸಲಹೆಗಳನ್ನು ನೀಡುವಂತಹ ಕೆಲಸವನ್ನ ರಾಜ್ಯ ಆರೋಗ್ಯ ಇಲಾಖೆ ಮಾಡಿದೆ. ಇನ್ನು ಬಹು ಔಷಧಿ ಸಂಯೋಜನೆ ಇರುವಂತಹ ಸಿರಪ್ಗಳನ್ನ ಬಳಕೆನೇ ಮಾಡೋಕೆ ಹೋಗಬಾರ್ದು. ಅವುಗಳಿಂದ ಮಕ್ಕಳ ಮೇಲೆ ವ್ಯತಿರಿಕ್ತ ಪರಿಣಾಮ ಆಗಬಹುದು. ಹಾಗಾಗಿ ಯಾವುದೇ ಕಾರಣಕ್ಕೂ ಬಳಕೆ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದೆ. ಜೊತೆಗೆ ಮಕ್ಕಳನ್ನ ಹೇಗೆ ನೋಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆಯೂ ಒಂದಿಷ್ಟು, ಅವರ ಆರೋಗ್ಯ ಸ್ಥಿತಿಗತಿ ಬಗ್ಗೆ ಯಾವ ರೀತಿ ಕಾಪಾಡಬೇಕು ಅನ್ನೋದ್ರ ಬಗ್ಗೆಯೂ ಒಂದಿಷ್ಟು ಸಲಹೆಗಳನ್ನ ಕೊಟ್ಟಿದೆ. ಮಕ್ಕಳಿಗೆ ಸಾಕಷ್ಟು ದ್ರವ ಪದಾರ್ಥಗಳನ್ನ ನೀಡುವಂತಹ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಪೋಷಕರಿಗೆ ಸಲಹೆಯನ್ನ ನೀಡಿದೆ. ಮಕ್ಕಳಿಗೆ ನೀವು ಆಹಾರವನ್ನ ಕೊಟ್ಟಾಗ ಹೆಚ್ಚಿನ ಪ್ರಮಾಣದಲ್ಲಿ ದ್ರವ ಪದಾರ್ಥದ ಆಹಾರಗಳನ್ನ ನೀಡಿ. ಇನ್ನು ಮಕ್ಕಳಿಗೂ ವಿಶ್ರಾಂತಿ ಅಗತ್ಯ. ಅವರ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಕಾಣಿಸ್ಕೊಂಡ್ರೆ, ಅಥವಾ ನಾರ್ಮಲ್ ಡೇಸಲ್ಲೂ ಅಷ್ಟೇ ಮಕ್ಕಳಿಗೆ ವಿಶ್ರಾಂತಿ ಅಗತ್ಯ ಇರುತ್ತೆ. ಹಾಗಾಗಿ ನಿದ್ದೆಗೆ ಅವಕಾಶವನ್ನ ಕಲ್ಪಿಸಿ. ಪೌಷ್ಟಿಕ ಆಹಾರವನ್ನ ಮಕ್ಕಳಿಗೆ ನೀಡಬೇಕು. ಪೌಷ್ಟಿಕ ಆಹಾರ ಬಹಳ ಮುಖ್ಯ. ಮಕ್ಕಳು ರೋಗ ನಿರೋಧಕ ಶಕ್ತಿ ಮಕ್ಕಳಲ್ಲಿ ಹೆಚ್ಚಾಗಬೇಕು ಅಂದ್ರೆ ಉತ್ತಮವಾದಂತಹ ಆಹಾರ ಮಕ್ಕಳ ದೇಹವನ್ನ ಸೇರಬೇಕು. ಹಾಗಾಗಿ ಪೌಷ್ಟಿಕ ಆಹಾರವನ್ನ ನೀಡಿ, ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಿ. ವೈದ್ಯರ ರಸೀದೆ ಇಲ್ಲದೆ ಕೆಮ್ಮಿನ ಸಿರಪ್ ಅನ್ನ ನೀವು ಬಳಕೆ ಮಾಡಬಾರ್ದು. ಅಂದ್ರೆ ವೈದ್ಯರ ಬಳಿ ಹೋಗಬೇಕು. ಮಕ್ಕಳಿಗೆ ಆರೋಗ್ಯ ಕೆಟ್ಟಾಗ ಮೊದಲು ನೀವು ವೈದ್ಯರ ಬಳಿ ಹೋಗಬೇಕು. ವೈದ್ಯರು ರೆಸಿಪ್ಟ್ ಅನ್ನ ಕೊಟ್ರೆ ಮಾತ್ರ ನೀವು ಹೋಗಿ ಸಿರಪ್ನ ಅಥವಾ ಏನು ಔಷಧಿ ಇದೆಯೋ ಅದನ್ನ ತೆಗೆದುಕೊಳ್ಳುವಂತಹ ಕೆಲಸ ಮಾಡಬೇಕು. ವೈದ್ಯರ ರಸೀದಿ ಇಲ್ಲದೆ, ಅಂದ್ರೆ ವೈದ್ಯರ ಸೂಚನೆ ಇಲ್ಲದೆ ಯಾವುದೇ ಕಾರಣಕ್ಕೂ ಕಾಫ್ ಸಿರಪ್ನ ನೀವು ಬಳಕೆ ಮಾಡಬಾರ್ದು. ಇದು ಆರೋಗ್ಯ ಇಲಾಖೆಯ ಸ್ಪಷ್ಟ ಸೂಚನೆ. ಇನ್ನು ಈ ಹಿಂದೆ ಬಳಸಿ ಉಳಿದಂಥ ಔಷಧ, ಈಗ ಹಲವು ಮನೆಗಳಲ್ಲಿ ತಿಂಗಳ ಹಿಂದೆನೋ 2 ತಿಂಗಳ ಹಿಂದೆನೋ ಮಕ್ಕಳಿಗೆ ಹುಷಾರಿಲ್ಲದೆ ಇರುತ್ತೆ, ಅಥವಾ ದೊಡ್ಡವರಿಗೆ ಹುಷಾರಿಲ್ಲದೆ ಇರುತ್ತೆ. ಆಗ ಒಂದಿಷ್ಟು ಸಿರಪ್ ಉಳ್ಕೊಂಡ್ಬಿಟ್ಟಿರುತ್ತೆ. ಅದನ್ನೇ ಮತ್ತೆ ಬಳಕೆ ಮಾಡುವಂಥದ್ದನ್ನ ಹಲವರು ಮಾಡ್ತಾರೆ. ಬಟ್ ಹಾಗೆ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಹೇಳಿ ಆರೋಗ್ಯ ಇಲಾಖೆ ಹೇಳಿದೆ. ಈ ಹಿಂದೆ 2 ತಿಂಗಳ ಹಿಂದೆ ಬಳಕೆ ಮಾಡಿದಂತಹ ಸಿರಪ್ ಈಗ ಉಳಿದಿದೆ ಅಂತ ಹೇಳಿ ಬಳಕೆ ಮಾಡಬಾರ್ದು. ಅದರ ಜೊತೆಗೆ ಯಾರೋ ಹೇಳಿದ್ರು
ಯಾರಿಗೋ ಹುಷಾರಿಲ್ಲ ಅಂದಾಗ, ಮಕ್ಕಳಿಗೆ ಹುಷಾರಿಲ್ಲ ಅಂದಾಗ ಯಾರೋ ಪಕ್ಕದ ಮನೆಯವರು, ಯಾರೋ ಸ್ನೇಹಿತರು ಸಲಹೆ ಕೊಟ್ಬಿಡ್ತಾರೆ, ಈ ಸಿರಪ್ ಇದೆ, ಇದನ್ನು ಬಳಕೆ ಮಾಡಿ ಬಹಳ ಒಳ್ಳೆಯದಾಗುತ್ತೆ, ಈ ಔಷಧಿ ಕೊಡಿ, ಟಕ್ ಅಂತ ನಿಂತು ಹೋಗ್ಬಿಡುತ್ತೆ. ಇಂತಹ ಶಿಫಾರಸೆಲ್ಲ ಮಾಡ್ತಾರೆ. ಯಾರೋ ಶಿಫಾರಸು ಮಾಡಿದ್ರು ಅಂತ ಹೇಳಿ ಯಾವುದೇ ಕಾರಣಕ್ಕೂ ಔಷಧಿಯನ್ನು ನೀವು ಖರೀದಿ ಮಾಡೋದಕ್ಕೆ ಹೋಗಬೇಡಿ, ಮಕ್ಕಳಿಗೆ ಕೊಡೋದಕ್ಕೆ ಹೋಗಬೇಡಿ. ವೈದ್ಯರ ಬಳಿ ಮಗುವನ್ನು ತೋರಿಸಿ, ವೈದ್ಯರು ಸಲಹೆಯನ್ನು ಕೊಡಲಿ ಏನು ಮಾಡಬೇಕು ಅಂಥೇಳಿ, ವೈದ್ಯರು ಹೇಳಿದಂಥ ಔಷಧಿಯನ್ನು ಮಾತ್ರ ಕೊಡಿ ಅಂಥೇಳಿ ಬಹಳ ಸ್ಪಷ್ಟವಾಗಿ ಹೇಳಿದೆ ಆರೋಗ್ಯ ಇಲಾಖೆ. ಇನ್ನು ಮಕ್ಕಳಲ್ಲಿ ಅಸಹಜ ಪ್ರತಿಕ್ರಿಯೆಗಳು ಅಥವಾ ಎಷ್ಟೊತ್ತಿಗೂ ನಿದ್ದೆ ಮಾಡೋದು, ವಾಂತಿ ಅಥವಾ ಉಸಿರಾಟದ ತೊಂದರೆ, ಈ ರೀತಿಯಾದಂಥ ಲಕ್ಷಣಗಳು ಕಂಡು ಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕ ಮಾಡಬೇಕು, ನಿರ್ಲಕ್ಷ್ಯ ಮಾಡಬಾರ್ದು ಅಂತ ಹೇಳಿದೆ ಆರೋಗ್ಯ ಇಲಾಖೆ. ಇನ್ನು ಔಷಧಿ ಅವಧಿ ಮುಗಿಯುವಂಥ ದಿನಾಂಕ ಅಂದರೆ ಎಕ್ಸ್ಪೈರಿ ಡೇಟ್ ಇದೆಯಲ್ಲ, ಅದನ್ನು ಕೂಡ ಸ್ಪಷ್ಟವಾಗಿ ಪರಿಶೀಲನೆ ಮಾಡಬೇಕು. ಅವಧಿ ಮೀರಿದಂಥ ಔಷಧಿಗಳನ್ನು ಮಕ್ಕಳಿಗೆ ನೀಡೋಕೆ ಹೋಗಬಾರ್ದು ಅಥವಾ ನೀವು ಕೂಡ ತೆಗೆದುಕೊಳ್ಳೋಕೆ ಹೋಗಬಾರ್ದು. ಇದು ಸರ್ಕಾರ ಕೊಟ್ಟಿರುವಂಥ ಸೂಚನೆ. ಇನ್ನು ನಿರ್ಲಕ್ಷ್ಯ ಬೇಡ ಅಂತ ಹೇಳಿರುವಂಥ ಸರ್ಕಾರ ಯಾವ್ಯಾವ ವಿಚಾರಗಳಲ್ಲಿ ಯಾವ್ಯಾವ ಲಕ್ಷಣಗಳು ಕಂಡು ಬಂದಾಗ ನಿರ್ಲಕ್ಷ್ಯ ಮಾಡಬಾರ್ದು ಅನ್ನುವಂಥ ಸೂಚನೆಯನ್ನೂ ಕೊಟ್ಟಿದೆ. ಮಕ್ಕಳಲ್ಲೋ ಅಥವಾ ದೊಡ್ಡವರಲ್ಲೋ ಈ ಉಸಿರಾಟದ ಸಮಸ್ಯೆ, ಉಸಿರಾಟದ ತೊಂದರೆ ಕಾಣಿಸಿದ್ರೆ ನಿರ್ಲಕ್ಷ್ಯ ಮಾಡಬೇಡಿ. ವೇಗವಾಗಿ ಉಸಿರಾಡೋದು ಅಥವಾ ನಿರಂತರವಾಗಿ ಉಲ್ಬಣಗೊಳ್ತಾ ಇರುವಂಥ ಕೆಮ್ಮು ಅವರಲ್ಲಿದ್ದರೆ ಅಂಥ ಲಕ್ಷಣಗಳನ್ನು ಕೂಡ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ಉಸಿರಾಟದ ತೊಂದರೆ ಅಥವಾ ವೇಗದ ಉಸಿರಾಟ ಅದನ್ನು ನಿರ್ಲಕ್ಷ್ಯ ಮಾಡಬಾರ್ದು. ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು, ವೈದ್ಯರಲ್ಲಿ ಪರಿಶೀಲಿಸುವಂತಹ ಕೆಲಸ ಮಾಡಬೇಕು. ನಿರಂತರವಾಗಿ ಕೆಮ್ಮು ಬರೋದು ಅಥವಾ ಕೆಮ್ಮು ಉಲ್ಬಣಗೊಳ್ಳೋದು, ತೀವ್ರಗೊಳ್ಳೋದು, ಆ ಲಕ್ಷಣ ಕಂಡು ಬಂದರೆ ಆಗಲೂ ತಕ್ಷಣಕ್ಕೆ ಹೋಗಿ ವೈದ್ಯರಿಗೆ ತೋರಿಸಿ. ಅತಿಯಾದ ಜ್ವರ ಇದ್ದರೆ ಅಥವಾ ನಿದ್ದೆ ಮಾಡದೇ ಇರುವಂಥ ಸಿಚುವೇಶನ್ ಇದ್ದರೆ, ಅಂಥ ಲಕ್ಷಣಗಳು ಕಂಡು ಬಂದರೂ ಕೂಡ ತಕ್ಷಣ ವೈದ್ಯರ ಬಳಿ ಹೋಗಿ ಪರಿಶೀಲನೆ ಮಾಡಿಸಿ ಅಂಥೇಳಿ ಆರೋಗ್ಯ ಇಲಾಖೆ ಸ್ಪಷ್ಟ ನಿರ್ದೇಶನವನ್ನು ನೀಡಿದೆ. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.